ಡಾಕ್ಟರ್ ಗಿರಡಿ ಗೋವಿಂದರಾಜ್ ಅವರಿಗೆ, ಈಗ ಡಾಕ್ಟರ್ ಎಮ್ ಎನ್ ವಾಲೆ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತಾ ಇರ್ಬೋದು. ಎರಡು ಸಾವಿರದ ಹದಿನಾರರ ಪ್ರಶಸ್ತಿ ಪಡೆದ ಸಮಾರಂಭದ ವೇದಿಕೆ ಮೇಲೆ ಅಶಿಷ್ಟಾಗಿರ್ತಕ್ಕಂಥ ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಗುರುವಿನ ಕಾಸಿಯವರಲ್ಲಿ ನನ್ನೊಟ್ಟಿಗೆ ಪ್ರಶಸ್ತಿಗಳನ್ನು ಸ್ವೀಕರಿಸಿದಂಥ ಮೂವರು ವೇದಿಕೆಯ ಸ್ನೇಹಿತರಲ್ಲಿ ಹಾಗೆ ಈ ಪ್ರತಿಷ್ಠಾನದ ಶುಕ್ರಾನ ಇಟ್ಟುಕೊಂಡು ಇದನ್ನು ವ್ಯವಸ್ಥಿತವನ್ನು ನೆಚ್ಚಿಕೊಂಡಿರತಕ್ಕಂಥ ಡಾಕ್ಟರ್ ಎಸ್ ಕೆ ಕಪ್ಪ ಕೊಪ್ಪ ಅವರಲ್ಲಿ ನಮ್ಮನ್ನೆಲ್ಲ ಆಧಾರದಿಂದ ಸ್ವಾಗತ ಬಯಸಿದಂಥ ಸ್ನೇಹಿತರಲ್ಲಿ ಇಲ್ಲಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಶರಣಾರ್ಥಿಗಳನ್ನು ಹೇಳ್ತ ಭಾಳ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿ ಕಳಿಸಿದ್ದಾರೆ. ನಾನು ಜಾನಪದ ಕ್ಷೇತ್ರದ ಕೆಲಸ ಮಾಡಿದ್ದೀನಿ. ಜಾನಪದ ಕ್ಷೇತ್ರದ ಪ್ರಶಸ್ತಿ ಜಾನಪದರು ಯಾರು ಅಂತನ್ನೋದಕ್ಕೆ ಜಾನಪದ ಗರತಿ ಹೇಳಿರ್ತಕ್ಕಂಥ ಒಂದು ಮಾತಿದೆ. ಹಲಗಿಯ ಹಿಡಿದಿಲ್ಲ ಬಳಪದೇ ಬರೋದಿಲ್ಲ, ಹಲಗಿಯ ಹಿಡಿದಿಲ್ಲ ಬಳಪದೇ ಬರೋದಿಲ್ಲ. ಶ್ರೀಗುರು ನಮಗೆ ಕಲಿಸಿಲ್ಲ ಕೇಳಿದಾಗ ಲೆಕ್ಕಕ್ಕೆ ನಮಗೆ ಗೊತ್ತಿಲ್ಲ. ಇವರು ಜಾನಪದ ಪಾತಿ ಹಿಡಿದಿಲ್ಲ ಎನ್ಸಲ್ ಗೊತ್ತಿಲ್ಲ, ಗುರು ಯಾರೂ ಇಲ್ಲ ಅವ್ರಿಗೆ, ಸಾಹಿತ್ಯವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಸಾಹಿತ್ಯದ ಕುರಿತು ಈ ಪ್ರಶಸ್ತಿ ನನಗೆ ಬಂದಿದೆ. ಹಲವಾರು ಪ್ರಶಸ್ತಿಗಳನ್ನು ಪಡೆದಿರ್ತಕ್ಕಂಥ ಸನ್ನಿವೇಶದಾಗಿರ್ತಕ್ಕಂಥ ಆನಂದಕ್ಕಂಥ ಇದು ನನ್ನ ತವರು ಮನೆಯ ಪ್ರಶಸ್ತಿ ಅಂತ ಹೇಳ್ಕೊಂಡು ಬಹಳ ಸಂತೋಷ ಈ ಪ್ರತಿಷ್ಠಾನವನ್ನು ಬಹಳ ಅವಶ್ಯತವಾಗಿ ಮುನ್ನಡೆಸಿಕೊಂಡು ಬಂದಿರತಕ್ಕಂಥ ಎಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಅರ್ಪಿಸಲು ನಾನು ಕರ್ತವ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈಗ ಹಿಂದೆ ಮಾತಾಡಿದಂಥ ಇಬ್ಬರು ಮಾತನಾಡಿದ್ದಾರೆ, ನಾನು ಮಾತನಾಡಿರ್ತಕ್ಕಂಥ ಸ್ವಲ್ಪ ಉತ್ತರ ಕರ್ನಾಟಕದ ಸ್ವಲ್ಪ ಬಂಧಗಳನ್ನು ಜಾನಪದ ಬಂಧಗಳನ್ನು ಹೇಳಬೇಕು ಅಂತ ಇಟ್ಕೊಂಡು ಬಂದಿದ್ದೇನೆ. ಒಂದೆರಡು ಬಂಧಗಳನ್ನು ತೋರಿಸ್ತಾರೆ. ಹುಟ್ಟಿದ ಕೂಡಲೇ 16 ದಿವಸಕ್ಕೆ ತೊಟ್ಟಲಲ್ಲಿ ಹಾಕ್ತಕ್ಕಂಥ ಕಾರ್ಯಕ್ರಮ, ಮಗುವಿಗೆ ತೊಟ್ಟಲಲ್ಲಿ ಹಾಕ್ತಕ್ಕಂಥ ಕಾರ್ಯಕ್ರಮ, ಆಗ ಹಾಕ್ತಕ್ಕಂಥ ಹಾಡು ಜೋಗಳ ಹಾಡುಗಳು ತಮಗೆಲ್ಲ ಗೊತ್ತಿರ್ತಕ್ಕಂಥ ಜೋ ಜೋ ಎನ್ನಿರಿ ಜನ್ಮಕ ಬಂದು ನಿತ್ಯ ನಿರಂಜನ ಪ್ರಭು ಬಂದು ಸದ ಹೇಳಿದ ಮಾತ ಮನಸ್ಸಿಗೆ ಬಂದು ಸ್ವಾಮಿ ನಿರಂಜನ ಪ್ರಭು ಜಂದು ಜೋ ಜೋ ಸ್ವಾಮಿ ನಿರಂಜನ ಪ್ರಭು ಜಂದು ಜೋ ಜೋ ಅಸಾವರ್ಣದ ಸೀರೆಯನ್ನುಟ್ಟು ನಿಷ್ಠೆ ಪಂಚಾಕ್ಷರಿ ಕುಪ್ಪಸ ತೊಟ್ಟು ಶ್ರೇಷ್ಠ ಸತ್ತರ ವಸ್ತ್ರಗಳನ್ನಿಟ್ಟು ಹಿಂಗ ನಿಟ್ಟಿಸಿ ತೂಗಿರಿ ಚಿತ್ತ ಸ್ವಸದಲ್ಲಿ ಜೋಜೋ ತನ್ನ ತೊಟ್ಟಿಲವಾಗಿ ತಾನ ಮಲಗಿದ್ದ ತನ್ನ ಕೈಗೆ ತೂಗಿ ನಿತ್ರಸ್ತನಾದ ತಾನ ಎತ್ತರವಾಗಿ ಎತ್ತರ ಕೂತಿದ್ದ ಹಿಂಗ ಅಲ್ಲ ಮಾತಾಡಲಿಂಗ ಲೀಲ ತೋರಿದ ಜೋಜೋ ಅವರು ದೊಡ್ಡದರೆ ಕಾರ್ಯಕ್ರಮ ಮಾತ್ರ ಹಾಡಬೇಕು. ನಸಿಟ್ಟಿನಲ್ಲಿ ಎಷ್ಟೋ ತಾಯಂದಿರು ವಸ್ತ್ರ ಪೂಜೆ ಮಾಡುವಾಗ ಬಂದುಕೊಂಡು ಬೀಸುತ್ತ ಬೆಳಿಬೇಕು ಬೀಸುವ ಹಾಡುಗಳು ನಡೀತಾರೆ. ಬೀಸಿಗೊತ್ತೆ ಹಾಕ್ತಕ್ಕಂಥ ತಾಯಂದಿರು ಕೊನೆಗೆ ಹೇಳ್ತಾ ಇದ್ರು, ಅದಾವ ನಮ್ಮ ಜ್ವಾಳ ಉಳಿದಾವ ನಮ್ಮ ಹಾಡ ಅಂತ ಹೇಳ್ತಾ ಇದ್ರು. ಹಾಡುಗಳಿದ್ದು ಆ ಹಾಡು ಹೇಗೆ ಇರ್ತದೆ ಅಂತ ಬಂದ ಬೀಸುವ ಚಲ್ಲಿಗೆ ನನ್ನ ಮರಂದಿಟ್ಟುಕೊಂಡು ನನ್ನ ತಾಯಿನ ಬ್ಯಾಸಗಿ ದಿವಸಕ ಬೇರಿನ ಮರತಂಪ ಭೀಮರತಿ ಅಂಬ ಹೊಳೆ ತಂಪಾಡದವನಿ ತಂಪ ತವರಿಗೆ ಹೆಣ್ಣು ಆಗುವುದು ಚಿಂತ ಮಣ್ಣು ಆಗುವುದು ಲೇಸ ಮಣ್ಣಿನ ನಾದ ಮರವಾಗಿ ಜರ ಬಂದರಿಗೆ ನೆರಳ
ಹಾಗೆ ಬೀಸ್ತಾ ಇರಬೇಕು. ಕೊನೆಗೆ ಆ ರಾವಣನ ಜ್ವಾಲ ಬೀಸು ಜ್ವಾಲ ಆಗುತ್ತದೆ ಹಾಡು ಮುಗಿಯೋದಿಲ್ಲ ಅನ್ನಕ್ಕೆ ಹೊಸ ಹೊಸ ಹಾಡು ಹಾಡ್ತಾ ಇರೋದು ಕಾಣ್ತಾ ಇದೆ. ಮದುವೆಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಹಾಡ್ತಕ್ಕಂಥ ಹಾಡು